ನಮಸ್ಕಾರ ಸ್ನೇಹಿತರೆ, ಇವತ್ತು ಸಾಲ ಮಾಡಿಕೊಂಡವರಿಗೆ ಒಂದು ಗುಡ್ ನ್ಯೂಸ್ ಇದೆ ಕೇಳಿ. ಯಾರ್ಯಾರು 1 ಲಕ್ಷ ರೂಪಾಯಿವರೆಗೆ ಸಾಲ ಮಾಡಿದ್ದಾರೋ ಅವರ ಸಾಲವನ್ನ ಮನ್ನಾ ಮಾಡಿದ್ದಾರೆ. ಹಾಗಾದ್ರೆ ಸರ್ಕಾರ ಯಾರ್ಯಾರ ಸಾಲವನ್ನ ಮನ್ನಾ ಮಾಡಿದೆ ಅಂತ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸರ್ಕಾರದಿಂದ 295 ಕೋಟಿ ರೂಪಾಯಿ ರೈತರ ಖಾತೆಗೆ ಬಿಡುಗಡೆಯಾಗಿದೆ. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರವು ಘೋಷಣೆ ಮಾಡಿದ್ದ ಸಹಕಾರ ಸಂಘ ಹಾಗೂ ಸಹಕಾರ ಬ್ಯಾಂಕುಗಳಲ್ಲಿನ 1 ಲಕ್ಷ ರೂಪಾಯಿ ವರೆಗಿನ ಅಲ್ಪಾವಧಿ ಬೆಳೆ ಸಾಲ ಮನ್ನಾ ಯೋಜನೆ ಅರ್ಹತೆಗಾಗಿ ಕಾದು ಕುಳಿತಿದ್ದ 57,229 ರೈತರಿಗೆ ರಾಜ್ಯ ಸರ್ಕಾರ ಸಿಹಿ ಸುದ್ದಿ ನೀಡಿದೆ. ಅಷ್ಟು ಮಂದಿಯ ಉಳಿತಾಯ ಖಾತೆಗಳಿಗೆ ಕೂಡಲೇ ಹಣ ವರ್ಗಾವಣೆ ಮಾಡಲು 295 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಸಹಕಾರ ಇಲಾಖೆಗೆ ಆದೇಶ ಹೊರಡಿಸಿದೆ. ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರವು 2 ವರ್ಷದ ಹಿಂದೆ 2018 ಜುಲೈ 7 ರ ವೇಳೆಗೆ ಹೊರಬಾಕಿ ಅಂದ್ರೆ ಔಟ್ಸ್ಟ್ಯಾಂಡಿಂಗ್ ಉಳಿದುಕೊಂಡಿದ್ದ ರೈತರ ಗರಿಷ್ಠ 1 ಲಕ್ಷ ರೂಪಾಯಿ ವರೆಗಿನ ಅಲ್ಪಾವಧಿ ಬೆಳೆ ಸಾಲವನ್ನ ಮನ್ನಾ ಮಾಡಿತ್ತು. ಇದರಲ್ಲಿ 16 ಲಕ್ಷ ಮಂದಿಗೆ 7,987 ಕೋಟಿ ರೂಪಾಯಿ ಮೊತ್ತದ ಸಾಲ ಮನ್ನಾ ಯೋಜನೆ ಅನ್ವಯವಾಗಬೇಕಿತ್ತು. ಆದರೆ ಸಾಲ ಮನ್ನಾ ಯೋಜನೆಯ ಫಲಾನುಭವಿಗಳ ಅರ್ಹತೆ ಪರಿಶೀಲನೆ ವೇಳೆ 60,000ಕ್ಕೂ ಹೆಚ್ಚು ಮಂದಿಗೆ ಸಾಲ ಮನ್ನಾ ಆಗಿರಲಿಲ್ಲ. ಕಳೆದ 2 ವರ್ಷದಿಂದ 3 ಬಾರಿ ದಾಖಲಾತಿ ಪರಿಶೀಲನೆ ನಡೆಸಿದ ನಂತರ 57,229 ಮಂದಿ ಅರ್ಹ ಫಲಾನುಭವಿಗಳ ಉಳಿತಾಯ ಖಾತೆಗಳಿಗೆ ನೆಫ್ಟ್ ಮಾಡಲು 295 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪರವರು ಆದೇಶವನ್ನು ಹೊರಡಿಸಿದ್ದಾರೆ. ಈಗ ಉಳಿದಿರುವ 57,229 ರೈತರ 1 ಲಕ್ಷ ರೂಪಾಯಿ ವರೆಗಿನ ಬೆಳೆ ಸಾಲ ಮಾರ್ಚ್ ಮುಗಿಯೋದ್ರೊಳಗೆ ಮನ್ನಾ ಆಗಲಿದೆ. ತಪ್ಪದೇ ಈ ಮಾಹಿತಿಯನ್ನ ಎಲ್ಲಾ ರೈತರಿಗೆ ಈಗಲೇ ಶೇರ್ ಮಾಡಿ ತಿಳಿಸಿ.